ಧನಂಜಯವರೇ, ಫಸ್ಟ್ ಆಫ್ ಆಲ್ ಕನ್ನಡಿಗರಾಗಿ ನಿಮಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದ್ರೆ ಕನ್ನಡ ಅಷ್ಟೇ ಅಲ್ಲ, ನೀವು ಎಲ್ಲ ಕಡೆ ಹೋಗಿ ಸಿನಿಮಾ ಮಾಡಿದಾಗ್ಲೂ ಕನ್ನಡಿಗರನ್ನ ತುಂಬಾ ಹೆಮ್ಮೆ ಪಡಿಸಿದ್ರ. ಹಾಗಾಗಿ ಕನ್ನಡಿಗರ ಕಡೆಯಿಂದ ಈ ಕಲಾವಿದರಿಗೆ ದೊಡ್ಡ ಹ್ಯಾಟ್ಸ್ ಆಫ್. ಅದಕ್ಕಿಂತ ದೊಡ್ಡದಾಗಿ ಮತ್ತೆ ಅಲ್ಲಿ ನಮ್ಮ ಬಾವುಟಾರ್ಸಕ್ಕೆ ಈಗ ತೆಲುಗು ವಿಜಯ್ ಸರ್ ಹೋಗಿದ್ದಾರೆ. ಅದು ಸರ್ ಸೂಪರ್ ಸರ್, ಆಲ್ ದ ಬೆಸ್ಟ್. ಧನ್ಯವಾದ. ನಿಮ್ಮ ಮಾತುಗಳನ್ನ ಕೇಳೋದಕ್ಕೆ ನೋಡಿ ಎಲ್ಲಾ ಟಾಲಿ ಫ್ಯಾನ್ಸ್ ಕಾಯ್ತಾ ಇದ್ದಾರೆ. ಅವಾಗಿಂದ ಇನ್ನೂ ಅವ್ರ ಮಾತೇ ಶುರು ಮಾಡಿಲ್ಲ. ಫಸ್ಟ್ ಪಿಕ್ಚರ್ ಬಗ್ಗೆ ಹೇಳಿ ಆಮೇಲೆ ಡೈಲಾಗ್ ಹೇಳಿ ಪ್ಲೀಸ್. ಡೈಲಾಗ್ ಇಂದಾನೆ ಶುರು ಮಾಡ್ಬೇಕಾ? ಶುರು ಮಾಡ್ತೀನಿ ಮಾನ್ಸೂನ್ ರಾಗ ಡೈಲಾಗ್ ಇಂದಾನೆ. ಬಿಳಿ ಕಲ್ಲಲ್ಲಿ ಕಟ್ಟಿರೋ ತಾಜ್ ಮಹಲ್ ಅಷ್ಟೇ ಅಲ್ಲ, ಕರಿ ಕಲ್ಲಲ್ಲಿ ಕಟ್ಟಿರೋ ಬೇಲೂರು ಅಷ್ಟೇ ಚೆನ್ನಾಗಿದೆ. ಎಲ್ರಿಗೂ ನಮಸ್ಕಾರ. ಹೇಳ ತುಂಬಾ ಖುಷಿ ಆಗುತ್ತೆ. ಮಾತು ಎಲ್ಲಿಂದ ಶುರು ಮಾಡ್ಬೇಕು ಅಂತ ಗೊತ್ತಿಲ್ಲ. ಪ್ರತಿ ಸಿನಿಮಾದೂ ಒಂದು ಸಂಭ್ರಮ ರಿಲೀಸ್ ಟೈಮಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸೊ ಫಸ್ಟು ನಮ್ಮ ಅತಿಥಿಗಳಿಗೆ ಥ್ಯಾಂಕ್ಸ್ ಹೇಳೋದ್ರಿಂದ ಶುರು ಮಾಡ್ತೀನಿ. ವಿಜಯ್ ಸರ್ ಯಾವಾಗಲೂ ಅಷ್ಟೇ ಚೆನ್ನಾಗಿ ಬಂದು ನೋಡಿ, ಅಂದರೆ ಬ್ಯುಸಿ ಇದ್ದಾಗ ತುಂಬ ಕಷ್ಟ ಆ್ಯಕ್ಚುಲಿ ನಿರ್ದೇಶನ ಮಾಡಬೇಕಾದ್ರೆ, ಆ್ಯಕ್ಟ್ ಮಾಡಬೇಕಾದ್ರೆ, ಎಸ್ಪೆಷಲಿ ಡೈರೆಕ್ಷನ್ ಮಾಡಬೇಕಾದ್ರೆ ಟೈಮ್ ತುಂಬ ಕಮ್ಮಿ ಇರುತ್ತೆ. ಯೋಚನೆ ಮಾಡೋಕ್ಕೆ ಒಂದು ಸ್ಪೇಸ್ ಸಿಗಬೇಕು, ಆರಾಮಾಗಿರಬೇಕು, ಈ ಥರ ತುಂಬ ಸಮಸ್ಯೆಗಳಿರುತ್ತೆ. ಅದ್ರ ಮಧ್ಯೆ ಬಂದು ಗಂಟುಗಟ್ಟಲೆ ಒಂದು ಪ್ರೀ ರಿಲೀಸ್ ಇವೆಂಟಲ್ಲಿ ಕೂತ್ಕೊಂಡು ಒಂದು ಸಿನಿಮಾಗೆ ಒಳ್ಳೇದಾಗಲಿ ಅಂತೇಳಿ ಪ್ರಮೋಟ್ ಮಾಡೋಕ್ಕೆ ಅಂತೇಳಿ ಬಂದು ಆಮೇಲೆ ನಮ್ಮ ಜೊತೆ ಖುಷಿಯಾಗಿ ಬರೆಯೋದಿದೆಯಲ್ಲ, ಅದು ಸೂಪರ್ ಸರ್. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು, ನಿಮ್ಮ ಸಪೋರ್ಟ್ ಯಾವಾಗಲೂ ದೊಡ್ಡದು ಸರ್. ಆ್ಯಂಡ್ ನಮ್ಮ ಹೆಡ್ ಬುಷ್ ತಂಡ ಎಲ್ಲ ಗ್ಯಾಂಗ್ಸ್ಟರ್ಸು ಬಂದು ವಿಶ್ ಮಾಡಿದ್ರಿ, ಆ್ಯಂಡ್ ತುಂಬ ಥ್ಯಾಂಕ್ಸ್. ಬಡವರಸ್ಕಲಲ್ಲೂ ಕೂಡ ಹಿಂಗೆ ಎಲ್ಲ ಫ್ರೆಂಡ್ಸ್ ಬಂದು ವಿಶ್ ಮಾಡಿದ್ರಿ. ಥ್ಯಾಂಕ್ ಯು ವೆರಿ ಮಚ್. ಎಲ್ಲರೂ ಅದೇ ಅಡ್ರೆಸ್ಸಲ್ಲಿ ಬಂದು ಇಲ್ಲಿಂದ ಪ್ರಮೋಷನ್ ಶುರು ಮಾಡೋಣ ಅಂದಿದ್ದಕ್ಕೆ, ನಿಂತ್ಕೊಂಡಿದ್ದಕ್ಕೆ, ಸ್ಯಾಮ್ಸನ್ ರಘು ಮುಖರ್ಜಿಯವರು, ವಸಿಷ್ಠ ಎಲ್ರಿಗೂ, ಎಲ್ಲ ರೋಷನ್ ಎಲ್ರಿಗೂ, ಆ್ಯಂಡ್ ನಮ್ಮ ನಾಗಭೂಷಣ್ಣು, ವೈಭವ್, ನಮ್ಮ ನಿರ್ಮಾಪಕರು, ಒಂದು ಸಪರೇಟ್ ಟೈಮಿಂಗ್ ಜಮಾಲಿ ಕೊಡಿದ ನಿರ್ಮಾಪಕರು, ಆ್ಯಂಡ್ ಬಾದಲ್ನ